ಸಾಕಷ್ಟು ಗಣ್ಯರು ಎಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ. ಯಾಕಂದ್ರೆ ನೀವೆಲ್ಲರೂ ಕೂಡ ಕಾನೂನು ತಜ್ಞರಾಗಿದ್ದರಿಂದ ಕಾನೂನನ್ನು ಆಗಲೇ ಪದೇ ಪದೇ ಅದನ್ನೇ ರಿಪೀಟ್ ಮಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಇದು ರೂರಲ್ ಏರಿಯಾಕ್ಕೆ ಹೋಗ್ಬೇಕಾಗಿತ್ತು ಈ ಸಂದೇಶ, ಯಾಕಂದ್ರೆ ಅವರಿಗೆ ಮನಮುಟ್ಟುವ ಕಾರ್ಯಕ್ರಮ ಆಗಬೇಕಾಗಿತ್ತು. ನಾವೆಲ್ಲರೂ ಹೋಗಿ ಅವರಿಗೆ ರೂರಲ್ನಲ್ಲಿ ಅಲ್ಪಸಂಖ್ಯಾತರಂದ್ರೆ ಯಾರು, ಅವರಿಗೆ ನಮ್ಮ ಸಾಂವಿಧಾನಿಕವಾಗಿರ್ತಕ್ಕಂಥ ಹಕ್ಕುಗಳು ಹೇಗೆ ಕೊಟ್ಟಿದ್ದಾರೆ ಅದನ್ನು ನಾವು ಯಾವ ರೀತಿಯಾಗಿ ಕಾರ್ಯಕ್ರಮ. ಆದರೆ ಕೋವಿಡ್ ಇರೋದ್ರಿಂದ ಅಲ್ಲಿಬೇಕಾಗಿದೆ. ಈ ಹೇಳಿದ್ದರೆ ಹೇಳಿ ರಿಪೀಟ್ ಮಾಡೋದ್ರಿಂದ ಏನು ಆಗ್ತಿಲ್ಲ. ಸಂಕ್ಷಿಪ್ತವಾಗಿ ನಮ್ಮ ಮೇಡಮ್ನ ಎರಡು ನಿಮಿಷ ಹೇಳ್ತೀನಿ. 93ರಲ್ಲಿ ಈ ನ್ಯಾಯಾಲಯವನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. 93ರಲ್ಲಿ ಕೇವಲ 5-6 ಜನ ವಕೀಲರಿಂದ ಸ್ಥಾಪನೆವಾಗಿರುತ್ತೆ. ಇವತ್ತು 100 ಜನಕ್ಕೂ ಮೇಲ್ಪಟ್ಟು ವಕೀಲರು ನಡೆಸಿದ್ದೇವೆ. ಆಮೇಲೆ ಅಥವಾ 2015ರವರೆಗೂ ಕೂಡ ನಮ್ಮದು ಬಾಡಿಗೆ ಕಟ್ಟಡದಲ್ಲಿತ್ತು. 9/8/2015ರಲ್ಲಿ ಇದು ಓಪನ್ ಈ ಒಂದು ಭವ್ಯ ಕಟ್ಟಡ. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಇಂಥ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಕಟ್ಟಡ ಅಂದರೆ ಫಸ್ಟ್ ಅಂತ ಹೇಳ್ಬೋದು. ಎಲ್ಲ ರೀತಿಯ ಒಂದು ಯೋಜನೆ ಇಟ್ಟುಕೊಂಡು ಸುಮಾರು ಇನ್ನು 50 ವರ್ಷಗಳ ಕಾಲ ಮುಂದೆ ಹೋದರೂ ಕೂಡ ನಮಗೆ ಯಾವುದೇ ಒಂದು ಇನ್ಫ್ರಾಸ್ಟ್ರಕ್ಚರ್ ತೊಂದರೆ ಆಗಲಿಲ್ಲ. ಆ ಒಂದು ಆಯಾಮದಲ್ಲಿ ಇಷ್ಟು ಕೋಟವನ್ನು ಕಟ್ಟಿಸಿದ್ವಿ. ಆಮೇಲೆ ಜೊತೆಗೆ ನಮ್ಮಲ್ಲಿ ಏನಾಗಿದೆ ಅಂದರೆ ಇದು ಭಾಳ ರೂರಲ್ ಒಂದು ಬಡತನದ ರೇಖೆ ಕೆಳಗಿರ್ತಕ್ಕಂಥ ಒಂದು ತಾಲೂಕು. ಜೊತೆಗೆ ಇಲ್ಲಿ ಕ್ರೈಮ್ ರೇಟ್ಸು ಭಾಳ ಕಡಿಮೆ ಇದೆ. ಆಮೇಲೆ ನಮಗೆ ರ್ಯಾಪಿಡಾಗೆ ಬರ್ತಕ್ಕಂಥ ಇದು. ಆಮೇಲೆ 2-3 ಎಕರೆ ಜಮೀನು ಇರ್ತಕ್ಕಂಥ ಪ್ರದೇಶ, ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಬಾಳ್ತಕ್ಕಂಥ ಸಿವಿಲ್ ಸೂಟ್ ಗಳಾಗಲಿ, ಆಮೇಲೆ ನನಗೆ ಏನೋ ಬೇರೆ ನೀರಾವರಿ ಪ್ರದೇಶ ಆಗಲಿ ಅಥವಾ ಒಂದು ಹೈವೇ ಕೇಸ್ಗಳಾಗಲಿ ಅವು ಯಾವ ಇಲ್ಲ. ನಮಗೆ ಇರ್ತಕ್ಕಂಥ 2 ಸ್ಟೇಷನ್ನಲ್ಲೇ ಎಲ್ಲ ಮೆಡಿಕಲ್. ಅದಕ್ಕೆ ನಾವು ಅರಸೀಕೆರೆ ಸ್ಟೇಷನನ್ನು ಕೇಳ್ಬಿಟ್ವಿ, ಎಲ್ಲ ಹೋರಾಟ ಮಾಡಿದ್ವಿ. ಅರಸೀಕೆರೆ ಸ್ಟೇಷನ್ ಕೊಟ್ಟು 3 ಸ್ಟೇಷನ್ ಆಗುತ್ತೆ, ಎಲ್ರಿಗೂ ವರ್ಕ್ ಆಗುತ್ತೆ ಅಂತ ಹೇಳಿ ಅದನ್ನು ಈ ರಾಜಕೀಯ ಮುಖಂಡರು ಆದಷ್ಟು ಈ ಕೋರ್ಟಿನ ಕೆಲಸ ಕೊಡಿದ್ರೆ ಭಾಳ ಅವರು ಹೆಚ್ಚಿನ ಗಮನ ಕೊಡಲ್ಲ. ಆ ವಿಚಾರದಲ್ಲಿ ನಾವು ಸಾಕಷ್ಟು ಎದುರೆದ್ರೆ ಮಾತಾಡಿದ್ವಿ ಅವ್ರ ಬಗ್ಗೆ. ಯಾಕಂದ್ರೆ ಇದು ಬೆನಿಫಿಷಿಯರಿ ಡಿಪಾರ್ಟ್ಮೆಂಟ್ ಅಲ್ಲ, ಇಲ್ಲಿ ಏನಿದ್ರು ಕೂಡ ನ್ಯಾಯ ದಾನ ಬಡದಾಡೋದು ಹೊಡೆದಾಡೋದು ಇಷ್ಟೆಲ್ಲೇ ನಮ್ಮ ಜೀವನ ನಡೀಬೇಕಲ್ಲ. ಅದಕ್ಕೋಸ್ಕರ ದೇವರು ಲೀಸ್ಟ್ ಬಾದಾಡಿ ಹೋಗ್ತೀವಿ. ಆದರೆ ಈಗಿನ ನ್ಯಾಯಾಧೀಶರು ಬಂದರೆ ಯಾರು ಬಿಡ್ತಾ ಇಲ್ಲ, ಸ್ಪೆಷಲ್ ಆಗಿ ಫಂಡ್ ತಗೊಂಡು ಎಲ್ಲನೂ ಇನ್ಫ್ರಾಸ್ಟ್ರಕ್ಚರ್ ಮಾಡಿದ್ದಾರೆ. ನಮ್ಮ ಹಿಂದಿನ ದಿನಗಳು ನೋಡಿದಾಗ ನ್ಯಾಯಾಲಯಗಳನ್ನ ಈಗಿನಿಗೂ ಭಾಳ ಬದಲಾವಣೆಗಳಾಗಿದೆ. ನಾನು ಸುಮಾರು 35-40 ವರ್ಷದ ಹಿಂದಕ್ಕೆ ಹೋದರೆ ನಮ್ಮ ನ್ಯಾಯಾಲಯಗಳ ಪರಿಸ್ಥಿತಿ ಎಲ್ಲಿತ್ತಂತಂದ್ರೆ ನಮ್ಮದೇ ಒಂದು ಸಪರೇಟಾಗಿ ಯಾರಿಗೂ ಸಂಬಂಧವಿಲ್ಲದೆ ಇರತಕ್ಕಂಥ ಒಂದು ಇಲಾಖೆ ಥರ ಕಾಣುತ್ತೆ ನನ್ನ ಅನುಭವದ ಪ್ರಕಾರ ಹೇಳೋದಾದ್ರೆ. ಯಾಕಂದ್ರೆ ಈಗೆಲ್ಲ ಭಾಳ ಇನ್ಫ್ರಾಸ್ಟ್ರಕ್ಚರ್ ಆಗಿದೆ. ನಾವು 35-40-50 ಪೇಜ್ ಬರೀ ಕೈಯಿಂದ ಬರೆದಾಗ್ತಿದ್ವಿ ನಾವು ತಿಳಿಸ್ಕೊಂಡು. ಅಂತಂಥ ಕಠಿಣ ಪರಿಸ್ಥಿತಿಯಲ್ಲಿ ಬಂದಾಗ ಈಗಿನ ನ್ಯಾಯಾಲಯವನ್ನು ಮುಂದಾಗಿದೆ. ಆಮೇಲೆ ಸಂವಿಧಾನಾತ್ಮಕವಾಗಿ ಕ್ಯಾಸ್ಟು ಡಿನೋಟಿಫೈ ಮಾಡಿ ಇಲ್ಲಿ ಸಂವಿಧಾನದಲ್ಲಿ ಮೈನಾರಿಟೀಸ್ ಅಂತ ತೀರ್ಮಾನ ಆಗಿಲ್ಲ. ಅಲ್ಲೇನಂದ್ರೆ ರಿಲಿಜನ್ ಅಂಡ್ ಲ್ಯಾಂಗ್ವೇಜಸ್ ಓನ್ಲಿ ವಿ ಹ್ಯಾವ್ ಟು ಐಡೆಂಟಿಫೈ ದಮ್ ಥ್ರೂ ದಿ ರಿಲಿಜನ್ ಅಂಡ್ ಲ್ಯಾಂಗ್ವೇಜಸ್. ಅದರ ಮೇಲೆ ಸುಪ್ರೀಂ ಕೋರ್ಟ್ ವರೆಗೂ ಮೈನಾರಿಟಿ ಪ್ರೊಡಕ್ಷನ್ ಇದು ಕಮಿಷನ್ ಹಾಕೊಂಡು ಈಗ 7 ರಾಜ್ಯಗಳು ಈಗ ಡಿಸ್ಪ್ಯೂಟ್ ಕೇಳ್ತಾ ಇದಾವೆ ನಮಗೆ ಮೈನಾರಿಟಿ ಅನ್ನ ಇದನ್ನು ಡಿಕ್ಲೇರ್ ಮಾಡ್ಕೊಡಿ ಅಂತ. ಅದನ್ನ ನಿಮ್ ನಿಮ್ಮ ಇದಕ್ಕೆ ಸಂಬಂಧಪಟ್ಟಿರುತ್ತೆ. ಯಾಕಂದ್ರೆ ಜನಗಣತಿ ಆಧಾರದ ಮೇಲೆ ಇದನ್ನು ಮೈನಾರಿಟಿಯನ್ನ ಬೆನಿಫಿಟ್ ಅನ್ನು ಕೊಡಿ ನಿಮ್ಮ ಇದಕ್ಕೆ ಸ್ಟೇಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಕೇಳಿ ಅದನ್ನು ಅಡ್ಜಸ್ಟ್ ಮಾಡಿಲ್ಲ. ಅದು ಸ್ಟಿಲ್ ಇಟ್ ಸ್ಪೆಂಡಿಂಗ್ ಇದೆ. ಇನ್ನು ಮೈನಾರಿಟೀಸ್ಗಳು ಯಾರು ಹಾಗೆ ಹೇಳೋದಾದ್ರೆ ಜಮ್ಮು ಆ್ಯಂಡ್ ಕಾಶ್ಮೀರದವ್ರು ಹೋದ್ರೆ ಅಲ್ಲಿ ಹಿಂದೂಗಳು ಕೂಡ ಮೈನಾರಿಟೀಸ್. ನಮ್ಮ ದೇಶನೇ ಅಲ್ಲ, ಅಲ್ಲಿ ಅವರು ಹಿಂದೂಗಳು ಮೈನಾರಿಟೀಸ್. ಇದು ಜಾತಿ ಆಧಾರದ ಮೇಲೆ ಮೈನಾರಿಟೀಸ್ ಮಾಡಿಲ್ಲ, ರಿಲಿಜನ್ ಅಂಡ್ ಲ್ಯಾಂಗ್ವೇಜ್ ಮೇಲೆ ಮಾಡಿಲ್ಲ. ಇನ್ನು ಅವರಿಗೆ ಆರ್ಟಿಕಲ್ 14 ಹಿಡಿದು 25 ವರೆಗೂ ಅವಕಾಶ ಕೊಟ್ಟಿದೆ. ಆರ್ಟಿಕಲ್ ಅಲ್ಲಿ ಈಕ್ವಲಿಟಿ ಕೊಟ್ಟಿಲ್ಲ, ಅವರೇನು ಪ್ರೊಶನ್ ಮಾಡಬೇಕು. ಆಮೇಲೆ ಈ ಮೈನಾರಿಟಿ ಕ್ವಶನ್ ಎಲ್ಲಿ ಬರುತ್ತೆ ಅಂತಂದ್ರೆ ಯಾರೋ ಒಬ್ಬ ಜನರಲ್ ಕಮ್ಯುನಿಟಿ ಅವನಾಗಿರ್ಬೋದು ಅಥವಾ SC ಆಗಿರ್ಬೋದು ಏನೋ ಕನ್ವರ್ಷನ್ ಆಗ್ತಾರೆ ಅವ್ರಿಗೆ ಏನೋ ಒಂದು ಪರಿಸ್ಥಿತಿಗೆ ಒಂದು ಇದರಿಂದ ಕ್ರಿಶ್ಚಿಯನ್ಗೆ ಹೋಗ್ಬೋದು ಅಥವಾ ಬುದ್ಧಿಸಮ್ಗೆ ಹೋಗ್ಬೋದು ಅಥವಾ ಮುಸ್ಲಿಮೇ ಕನ್ವರ್ಟ್ ಆಗಿರ್ಬೋದು. ಆಮೇಲೆ ಅದನ್ನು ಅವ್ರಿಗೆ ಬೆನಿಫಿಟ್ ಹೇಗೆ ಕೊಡಬೇಕು, ಹೌ ಬೆನಿಫಿಟ್ಸ್ ಇದರಲ್ಲಿ ಒರಿಜಿನಲ್ ಭತ್ತ ಇರ್ತಕ್ಕಂಥ ಕಮ್ಯುನಿಟಿ ಮೇಲೆ ಕೊಡಬೇಕೆ ಅಥವಾ ಕನ್ವರ್ಷನ್ ಆದ ಮೇಲೆ ಕೊಡಬೇಕನ್ನೋ ಸಂಗೀತ ಪರಿಸ್ಥಿತಿ. ಇಂಥದ್ರಲ್ಲಿ ಮತ್ತೆ ಅವನ ರೈಟ್ ಅನ್ನ ಹೇಗೆ ಪ್ರೊಟೆಕ್ಟ್ ಮಾಡ್ತೀರಾ, ಹೌ ಕ್ಯಾನ್ ಯು ಪ್ರೊಟೆಕ್ಟ್? ಅವ್ರಿಗೆ ಏನಾಗ್ತಂದ್ರೆ ತ್ರಿಶಂಕು ಸ್ವರ್ಪ ಆಗುತ್ತೆ ಆ ಕಡೆ ಒಟ್ಟೆ ಹುಟ್ಟಿದ ಇದನ್ನು ಇದರಲ್ಲೂ ಕೂಡ ಬೆನಿಫಿಟ್ ಇರೋದಿಲ್ಲ. ಆಮೇಲೆ ಕನ್ವರ್ಷನ್ ಆದ್ರಲ್ಲೂ ಅವ್ರಿಗೆ ಬೆನಿಫಿಟ್ ಇರೋದಿಲ್ಲ. ಹೌ ಇಟ್ ಶುಡ್ ಬಿ ಡಿಸೈಡೆಡ್. ಆ ನಿಟ್ಟಿನಲ್ಲಿ ಕಾನೂನುಗಳನ್ನ ಈ ಕಾನೂನು ತಜ್ಞರು ಹೋರಾಟ ಮಾಡ್ತಿದ್ದಾರೆ. ಯಾವ ರೀತಿ ಕೊಡ್ಬೇಕು, ಅವ್ರು ಹೋಗಿ SC ಸರ್ಟಿಫಿಕೇಟ್ ಕೊಡ್ಬೇಕೆ ಅಥವಾ OBC ಸರ್ಟಿಫಿಕೇಟ್ ಕೊಡ್ಬೇಕೆ
ಸರ್ಟಿಫಿಕೇಟ್ ಅಥವಾ ಜನರಲ್ ಸರ್ಟಿಫಿಕೇಟ್ ಕೊಡಬೇಕೆ ಕನ್ವರ್ಷನ್ ಆಗೋದು. ಅಂದ್ರೆ ಅವರೆಲ್ಲ ಕೊಡಿ, ಕ್ರಿಶ್ಚಿಯನ್ ಅಲ್ಲಿ ಎಸ್ ಸಿ ಅವರು ಇದ್ದಾರೆ, ಜನರಲ್ ಕ್ಯಾಟಗರಿ ಇದ್ದಾರೆ, ಅವರವರಲ್ಲಿ ಕ್ಯಾಸ್ಟ್ ಡಿಫ್ರೆನ್ಸಸ್ ಇದೆ. ಇವರು ಹೋದ ಚರ್ಚೆಗೆ ಅವರು ಹೋಗಲ್ಲ, ಅವರು ಹೋದ ಚರ್ಚೆಗೆ ಇವರು ಹೋಗಲ್ಲ. ದಿಸ್ ಈಸ್ ದ ಪ್ರಾಬ್ಲಮ್. ಇದನ್ನು ಎಕ್ಸ್ಪೀರಿಯನ್ಸ್ ಪಡ್ಕೊಂಡವ್ರಿಗೆ ಮಾತ್ರ ಗೊತ್ತಾಗುತ್ತೆ, ಕಾನೂನಲ್ಲಿ ಬುಕ್ಕಿನಲ್ಲಿ ಹೋಗಿದ್ರೆ ಗೊತ್ತಾಗಲ್ಲ. ವಿ ಶುಡ್ ಹ್ಯಾವ್ ಎಕ್ಸ್ಪೀರಿಯನ್ಸ್ ವಿತ್ ಆಕ್ಸೆಸ್. ಅದು ಹೋದಾಗ ಅಲ್ಲಿ ಪರಿಸ್ಥಿತಿ